everyone, welcome back to my channel. SSLC 2021 chapter wise discuss martha varta idini jothege sample papers kuda discuss martha idini iga last ulkondiruvanta one lesson nanu iga discuss martha idini that is application of trigonometry. Usually now hale pattern nododadre application of trigonometry li bartididdu 3 marks matte 4 marks question nimge 1 mark agalagli 2 marks alagli bartane irlila ittadu but iga hagare hek kodtare 1 mark andre 3 matte 4 marks kodtiddanta questions na 1 mark ಅಂದ್ರೆ MCQ ಗೆ ಯಾವ ತರ ಕೊಡ್ತಾರೆ as you know that your questions will be easy and direct easy ಮತ್ತೆ direct ಅಂತ ಗೊತ್ತಿರೋದ್ರಿಂದ ಹಾಗಾದ್ರೆ ಎಷ್ಟು ಯಾವ ತರ ಕೊಡಬಹುದು easy ಮತ್ತೆ direct questions ಯಾವ ತರ ಕೊಡಬಹುದು ಅಂತ ಹೇಳಿ ನಾನು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ನಾನು ಇಲ್ಲೊಂದಷ್ಟು questions ಅಂದ್ರೆ easy and direct ಓಕೆ ಅವರು ಹೇಗೆ ಕೇಳಿದ್ರು ಇಷ್ಟರಲ್ಲೇ ಅವರು ಕವರ್ ಮಾಡಿರಬೇಕು ओके सो नोड़ता बरण वन क्वेश्चन डिस्कस मारता बरण सो यारगेल्ला कष्ट अन्नस्तिदे ई लेसन प्लीज शेर माड़ी निम फ्रेंड्स जोते अवर्गू ईजी अंत हेळि फील आगे क्वेश्चन नोड़ी दि आंगल आफ् एलिवेशन आफ् टाप आफ अ टवर् फ्रम अ पॉइंट अट अ डिस्टेंस 100 मीटर फ्रम अ बेस आफ् टवर् इज फाउंड टू बी 45 डिग्री देन द हाइट आफ् टवर् ईज अंत केळिदरे मैम क्वेश्चन नमगे अर्थ आगला केलवरेल्ला हे कमेंट माड्रि ट्रिग्नोमेट्रिक क्वेश्चन नमगे अर्थ आगोद कष्ट अंत बट इल्ली नानोंदष्टु कीवर्ड्स हेळ्कोडुत्तीनि आ कीवर्ड्स ना फॉलो माडि क्वेश्चन हेंगादरू कोट्टिरलि तले केडिस्कोबेडि ओके निमगे यूजुअली निमगे अवरु केळुवंतद्दु यावुदागिरुत्ते गोत्ता हाइट मत्ते डिस्टेंस अष्टेने इल्ली निमगे हाइट केळबहुदु इल्ल डिस्टेंस केळबहुदु यावुदु मैम इदु हाइट मत्ते डिस्टेंस अंद्रे नावु इवाग ओंदु राइट आंगल ट्रायंगल अंत कन्सिडर माडिद्रे राइट आंगल ट्रायंगल नोडि इल्ली इदन्न हाइट अंत करितीवि इदन्न डिस्टेंस अंत करितीवि ओके नान डीटेल एक्सप्लेन या कन्फ्यूज आगते नान हेकोड़ जस्ट अब्सर्व मी निमगे इल्ली केलो अंतद्दु हाइट आगिरबहुदु डिस्टेंस आगिरबहुदु अदर जोतेगे वंदु आंगल ई मूरन्न नेनपिट्कोळ्ळि साकु आंगल हाइट डिस्टेंस आंगल हाइट डिस्टेंस इल्ल एरडु आंगल ओंदु आंगल हाइट कोट्टु डिस्टेंस केळबहुदु आंगल डिस्टेंस कोट्टु हाइट केळबहुदु अथवा हाइट डिस्टेंस कोट्टु आंगल केळबहुदु केळिद्रे ई मूरल्ले निमगे ಬರೋದು ಯಾವುದೇ ತರ ಚೇಂಜಸ್ ಇರೋದಿಲ್ಲ ಓಕೆ ಈಗ ನೋಡ್ತಾ ಬರೋಣ ನೋಡಿ ಫಸ್ಟ್ ಕ್ವೆಶ್ಚನ್ ಏನಿದೆ ಆಂಗಲ್ ಆಫ್ ಎಲಿವೇಷನ್ ಏನು ಮ್ಯಾಮ್ ಇದು ಎಲಿವೇಷನ್ ಅಂತಂದ್ರೆ ಅಂದ್ರೆ ನಾನು ಯಾವುದೇ ಒಂದು ವಸ್ತುನ ಮೇಲೆ ನೋಡ್ತಿದ್ರೆ ಈಗ ನಾನು ಒಂದು ಇಫ್ ಐ ಆಮ್ ಸ್ಟ್ಯಾಂಡಿಂಗ್ ಆನ್ ದಿ ಅರ್ತ್ ಆಯ್ತಾ ನೆಲದ ಮೇಲೆ ನಿಂತುಕೊಂಡು ಯಾವುದೋ ಒಂದು ಬಿಲ್ಡಿಂಗ್ ಟಾಪ್ ನ ನೋಡ್ತಾ ಇರ್ತೀನಿ ಸೋ ಅಂದ್ರೆ ನನ್ನ ಕಣ್ಣಿನ ಲೆವೆಲ್ ಗಿಂತ ಮೇಲೆ ಸೋ ಅಂತದನ್ನ ಆಂಗಲ್ ಆಫ್ ಎಲಿವೇಷನ್ ನೋಡಿ ಇದು ಆಂಗಲ್ ಆಫ್ ಎಲಿವೇಷನ್ ಯಾಕಂದ್ರೆ ಈ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ ತಗೊಳ್ತಾ ಇದೀನಿ ओके सो इदु आंगल ऑफ एलिवेशन अंतिनि अदे नोडी नानु यावदो ओंदु वस्तुन केळगे नोड्तिद्रे इल्लिगे नानु तगोंड्रे आंगल ऑफ एलिवेशन अंद्रे नानु एल्लो ओंदु हाइट अल्लि निंतकोंडु केळगिरुवंत वस्तु नोड्ता इद्रे सो अदन्न आंगल ऑफ डिप्रेशन अंत करितीवि एनंत करितीवि आंगल ऑफ डिप्रेशन ईग आंगल ऑफ एलिवेशन आगलि आंगल ऑफ डिप्रेशन आगलि नीवु तले केडिस्कोळ्ळोदु बेड जस्ट क्वेश्चन अब्सर्व माड्ता होगि नानु हेळो क्वेश्चन ओके ಈಗ ನೋಡ್ತಾ ಬರೋಣ ಜಸ್ಟ್ ಮೆಷರ್ಮೆಂಟ್ಸ್ ನೋಡ್ಕೊಳ್ಳಿ ಕೊಟ್ಟಿರೋ ಮೆಷರ್ಮೆಂಟ್ಸ್ ಇದೇನ್ ಕೊಟ್ಟಿದ್ದಾರೆ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ ಸೋ ಏನು ಕೊಟ್ಟಿದ್ದಾರೆ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ ಆಂಗಲ್ ಕೊಟ್ಟಿದ್ದಾರೆ ಹೈಟ್ ಕೇಳ್ತಾ ಇದ್ದಾರೆ ಈಗ ತಾನೇ ಹೇಳಿದೆ ನಾನು ನಿಮಗೆ ಅಪ್ಲಿಕೇಶನ್ ಆಫ್ ಟ್ರಿಗ್ನೋಮೆಟ್ರಿ ಇರದೆ ಮೂರ್ ಮೇಲೆ ಒಂದು ಹೈಟ್ ಡಿಸ್ಟೆನ್ಸ್ ಆಂಗಲ್ ಈ ಮೂರ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡ್ ಬಿಟ್ರೆ ಡೆಫಿನೆಟ್ಲಿ ಈ ಕ್ವೆಶ್ಚನ್ ಯಾವುದೇ ತರ ಕ್ವೆಶ್ಚನ್ ಕೊಟ್ಟರು ನೀವು ಅಟೆಂಡ್ ಮಾಡಬಹುದು ಸೋ ಈಗ ನೋಡಿ ಕೊಟ್ಟಿರೋದು ಡಿಸ್ಟೆನ್ಸ್ 100 ಮೀಟರ್ ಆಂಗಲ್ 45 ಡಿಗ್ರಿ ಹೈಟ್ ಕೇಳ್ತಾ ಇದ್ದಾರೆ सो नोडि आंगल 45 डिग्री इद्रे क्वेश्चन अर्थ माड्कोळ्ळि आंगल 45 डिग्री इद्रे निम्म इदरल्लि नावु तगोळ्ळुवंतद्दु यावागलू टैन अथवा कॉट अल्ले ट्रिग्नोमेट्री प्रॉब्लम नावु सॉल्व माडोदु टैन यूजुअली टैन थीटाने नावु तगोळ्ळोदु सो हागरे टैन 45 एष्टु 1 हौदा सो हागाद्रे आंगल 45 डिग्री इद्रे डिस्टेंस एष्टु इरुत्तो हाइट अष्टे इरुत्ते अन्नोदन्न नेनपिट्कोळ्ळि आंगल एष्टिद्रे 45 डिग्री इद्रे डिस्टेंस हाइट इक्वल नेनपिट्कोळ्ळि थीटा 45 डिग्री इद्रे हाइट इज इक्वल टू डिस्टेंस अथवा डिस्टेंस इज इक्वल टू हाइट दिस इज द फर्स्ट कीवर्ड नानु हेळ्ता इरुवंत फर्स्ट हिंट इफ थीटा इज 45 डिग्री देन हाइट इज इक्वल टू डिस्टेंस अगर इदु 100 आदमेले इदेनागिरबेकु 100 नोडि सिंपल आगि बंतु आंसर नानु एनु यावदे फार्मुला सब्स्टिट्यूट माडलिल्ल एनु इल्ल ओके ಯಾಕಂದ್ರೆ ನಿಮಗೆ ಸಿಂಪಲ್ ಡೈರೆಕ್ಟ್ ಅಂತ ಕ್ವೆಶ್ಚನ್ಸ್ ಬಂದ್ರೆ ಇದೇ ತರ ಸೋ ಹಿಯರ್ ಐ ಆಮ್ ನಾಟ್ ಸಬ್ಸ್ಟಿಟ್ಯೂಟಿಂಗ್ ಎನಿ ವ್ಯಾಲ್ಯೂ ಆರ್ ಎನಿ ಫಾರ್ಮುಲಾ ಜಸ್ಟ್ ಐ ಆಮ್ ಅಬ್ಸರ್ವಿಂಗ್ ದ ಆಂಗಲ್ಸ್ ಜಸ್ಟ್ ಐ ಆಮ್ ಅಬ್ಸರ್ವಿಂಗ್ ದ ಹೈಟ್ ಅಂಡ್ ಡಿಸ್ಟೆನ್ಸ್ ಸೋ ಇಫ್ ಆಂಗಲ್ ಇಸ್ 45 ಡಿಗ್ರಿ ದೆನ್ ಹೈಟ್ ಅಂಡ್ ಡಿಸ್ಟೆನ್ಸ್ ಆರ್ ಸೇಮ್ ಈಕ್ವಲ್ ಸೋ ಇಫ್ ಡಿಸ್ಟೆನ್ಸ್ ಇಸ್ 100 ಹೈಟ್ ಇಸ್ ಆಲ್ಸೋ 100 ಬೋತ್ ಆರ್ ಸೇಮ್ ದಿಸ್ ಇಸ್ ಅಬೌಟ್ ಫಸ್ಟ್ ಕ್ವೆಶ್ಚನ್ ನೋಡಿ ಒಂದೊಂದು ಕ್ವೆಶ್ಚನ್ ಪ್ಯಾಟರ್ನ್ ಚೇಂಜ್ ಇದೆ
ಸೊ ಪ್ಯಾಟರ್ನ್ ನೋಡ್ಕೊಂಡು ಹೋಗಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗ್ತೀನಿ. ಫೈಂಡ್ ದಿ ಆಂಗಲ್ ಆಫ್ ಎಲಿವೇಶನ್ ಆಫ್ ದಿ ಟಾಪ್ ಆಫ್ ಟವರ್ ಹೂಸ್ ಹೈಟ್ ಈಸ್ 100 meters ಅಂಡ್ ದ ಪಾಯಿಂಟ್ ಹೂಸ್ ಡಿಸ್ಟೆನ್ಸ್ ಆಫ್ ದ ಬೇ ಫ್ರಮ್ ದಿ ಬೇಸ್ ಆಫ್ ದಿ ಟವರ್ ಈಸ್ 100 meters. ನೋಡಿ, ಹೈಟ್ ಕೊಟ್ಟಿದ್ದಾರೆ, ಎಷ್ಟು ಹೆಚ್ಚು ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಎರಡೂ ಸೇಮ್ ವ್ಯಾಲ್ಯೂ ಆಗಿದೆ ಅಂದರೆ ಹೈಟ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಆಯಿತು. ಈಗ ತಾನೇ ಹೇಳಿದೆ ಎರಡೂ ಈಕ್ವಲ್ ಆದರೆ, ಹೈಟು ಡಿಸ್ಟೆನ್ಸ್ ಈಕ್ವಲ್ ಆದರೆ ತೀಟಾ ಏನಾಗಿರಬೇಕು? 45 degrees, ವಿಚ್ ಇಸ್ ಆಪ್ಷನ್ ಸಿ. ಸೊ ಅದನ್ನೇ ಹೇಳಿದ್ದು, ಈ ಮೂರು ಆ್ಯಂಗಲು ಡಿಸ್ಟೆನ್ಸು ಹೈಟ್ ನೋಡ್ಕೊಳ್ಳಿ. ಸೊ ಈಗಾಗಲೇ ಏನಾಗಿತ್ತು, ಆ್ಯಂಗಲ್ 45 degrees ಆಗಿತ್ತು, ಡಿಸ್ಟೆನ್ಸ್ 100 ಆಗಿತ್ತು, ಹೈಟ್ 100 ಆಯಿತು. ಈಗ ಎರಡೂ ನೋಡಿ, ಹೈಟು ಡಿಸ್ಟೆನ್ಸು 100 100. ಸೊ ತೀಟಾ ಏನಾಗಿರಬೇಕು? 45 degrees ಆಗಿರಬೇಕು, ವಿಚ್ ಇಸ್ ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ಕ್ವೆಶನ್, ನೆಕ್ಸ್ಟ್ ಒನ್. ದಿ ಆ್ಯಂಗಲ್ ಆಫ್ ಎಲಿವೇಶನ್ ಆಫ್ ದಿ ಟಾಪ್ ಆಫ್ ಟ್ರೀ ಫ್ರಮ್ ಅ ಪಾಯಿಂಟ್ ಆಫ್ ಡಿಸ್ಟೆನ್ಸ್ ಇಸ್ 200 meters. ಸೊ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ, ವಾ ಡಿ ಕೊಟ್ಟಿದ್ದಾರೆ. ಈಗ ಆ್ಯಂಗಲ್ ಚೇಂಜ್ ಆಯಿತು, ಎಷ್ಟು ಡಿಗ್ರಿಗೆ ಬಂತು? 60 degrees ಬಂತು, ಹೌದಾ? ಸೊ ಏನು ಕೊಟ್ಟಿದ್ದಾರೆ? ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? 60 degrees. ಅಂದರೆ ಆ್ಯಂಗಲ್ ಥೀಟಾ 60 degrees ಆದರೆ, ನೆನಪಲ್ಲಿಟ್ಕೊಳ್ಳಿ, ಥೀಟಾ 60 degrees ಆದರೆ, ಸೊ ಹೈಟ್ ಏನಪ್ಪ ಆಗುತ್ತೆ ಅಂದರೆ, ನೀವೇನು ಮಾಡಬೇಕು ಅಂದರೆ √3 × distance ಮಾಡಿದ್ರೆ ಆಯ್ತು. ಈ ಫಾರ್ಮುಲಾ, ನೆಕ್ಸ್ಟ್ ಸೆಕೆಂಡ್ ಫಾರ್ಮುಲಾ ನೋಡ್ಕೊಳ್ಳಿ. ಇದು ಅಂದರೆ ಡಿಸ್ಟೆನ್ಸ್ ಕೊಟ್ಟು ಥೀಟಾ 60 degrees ಆದರೆ, 45 ಗೊತ್ತಾಯಿತು ನಿಮಗೆ, 45 ಅಂದರೆ ಎರಡು ಏನಾಯಿತು? ಈಕ್ವಲ್. ಎರಡು ಏನಾಯಿತು? ಈಕ್ವಲ್. ಸೊ ಈಗ ಥೀಟಾ 60 degrees ಆದರೆ, ಡಿಸ್ಟೆನ್ಸ್ ಕೊಟ್ಟು ಹೈಟ್ ಕೇಳ್ತಾ ಇದ್ರೆ, ಆ ಡಿಸ್ಟೆನ್ಸ್ ಜೊತೆ ಏನು ಮಲ್ಟಿಪ್ಲೈ ಮಾಡಿ? √3 ಮಲ್ಟಿಪ್ಲೈ ಮಾಡಿ. ಸೊ ಹಾಗಾದ್ರೆ ಏನಾಯ್ತು? ಇಲ್ಲಿ 200 ಕೊಟ್ಟಿದ್ದಾರೆ, ಅದ್ರ ಜೊತೆ ಯಾವುದನ್ನು ಮಲ್ಟಿಪ್ಲೈ ಮಾಡಬೇಕು? √3. ಸೊ 200 √3. ಹೇಗೆ ಮ್ಯಾಮ್ ಅಂತ ನೀವು ಕೇಳೋದಾದರೆ, ಜಸ್ಟ್ ನಾನೊಂದು ಟ್ರಯಾಂಗಲ್ ತಗೋತೀನಿ ನೋಡಿ. ನನಗೊಂದು ಟ್ರಯಾಂಗಲ್ ತಗೊಂಡೆ. ಸೊ ಅವ್ರೇನಂತ ಕೊಟ್ಟಿದ್ದಾರೆ? ಈ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ 200, ಆ್ಯಂಗಲ್ 60 degrees ಕೊಟ್ಟಿದ್ದಾರೆ, ಈ ಹೈಟ್ ಕೇಳ್ತಾರೆ. ನಾನು ಇವಾಗ ನಾನು ಇದ್ದೀನಿ ಎ ಬಿ ಸಿ ಅಂತ ತೊಗೊಂಡ್ರೆ, ನಿಮಗೆ ಗೊತ್ತಿದೆ tan 60 degrees ಈಕ್ವಲ್ ಟು ಎ ಬಿ ಬೈ ಬಿ ಸಿ ಆಯಿತು. tan 60 ಅಂದರೆ ಏನಾಯಿತು? √3. √3 ಎ ಬಿ ಗೊತ್ತಿಲ್ಲ, ಸೊ ಬಿ ಸಿ ಎಷ್ಟಿದೆ? 200. ಕ್ರಾಸ್ ಮಲ್ಟಿಪ್ಲೈ ಮಾಡಿ 200 × √3, ಅದೇ ಬಂತಲ್ಲ ಆನ್ಸರ್. ಸೊ ಅದ್ರ ಬದಲು ಏನು, ಥೀಟಾ 60 degrees ಆಗಿದ್ದರೆ, ಹೈಟ್ ಕೇಳ್ತಾ ಇದ್ರೆ, ಥೀಟಾ 60 degrees ಆಗಿ ಹೈಟ್ ಕೇಳ್ತಾ ಇದ್ರೆ, ಸೊ ಮಲ್ಟಿಪ್ಲೈ √3 ಫಾರ್ ದಿ ಡಿಸ್ಟೆನ್ಸ್, ಮಲ್ಟಿಪ್ಲೈ √3 ಫಾರ್ ದಿ ಡಿಸ್ಟೆನ್ಸ್ ಅಷ್ಟೇ. ಓಕೆ, ಟ್ರಿಗ್ನೋಮೆಟ್ರಿಕ್ ಕಷ್ಟ ಅನ್ಕೊಳ್ಳೋರಿಗೆ ಈ ಒಂದು ಕೀವರ್ಡ್ಸ್ನ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿ. ಓಕೆ, ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗ್ತೀನಿ ನೋಡಿ. ಫೈಂಡ್ ದಿ ಲೆಂತ್ ಆಫ್ ಶ್ಯಾಡೋ 10 meters ಹೈಟ್ ಕೊಟ್ಬಿಟ್ಟಿದ್ದಾರೆ. ಇವಾಗ ಮತ್ತೆ ಹೈಟ್ ಕೊಟ್ಬಿಟ್ರು, ಎಷ್ಟು ಹೈಟ್ ಕೊಟ್ಟಿದ್ದಾರೆ? ಎಷ್ಟು? 10 meters. ತೀಟಾ ಎಷ್ಟು ಕೊಟ್ಟಿದ್ದಾರೆ? 30 degrees. ನೋಡಿ, ರಿವರ್ಸ್ ಆಯಿತು. ಅಲ್ಲಿ ಕೇಳಿದ್ದು ಹೈಟು, ಡಿಸ್ಟೆನ್ಸ್ ಕೊಟ್ಟಿದ್ರು, ಆದರೆ ಇಲ್ಲಿ ಏನು ಕೊಟ್ಟಿದ್ದಾರೆ? ಹೈಟ್ ಕೊಟ್ಟಿದ್ದಾರೆ, ಡಿಸ್ಟೆನ್ಸ್ ಕೇಳ್ತಾರೆ, ಜೊತೆಗೆ ಆ್ಯಂಗಲ್ ಚೇಂಜ್ ಆಯಿತು. ಅಲ್ಲಿ ಏನಾಗಿತ್ತು? 60 degrees, ಇಲ್ಲಿ 30 degrees. ಇಲ್ಲೂ ಅಷ್ಟೇ. ಎಸ್, ಅಗೇನ್ ಮತ್ತೆ ನೋಡಿ ಬರ್ಕೋತೀನಿ. ಸೊ ಎ ಬಿ ಸಿ, ಆ್ಯಂಗಲ್ ಎಷ್ಟು? 30 degrees. ಹೈಟ್ ಎಷ್ಟು? 10. ಅವ್ರಿಗೆ ಕೇಳ್ತಾರೋದು ಬಿ ಸಿ. ಸೊ ಹಾಗಾದರೆ ಏನಾಯಿತು? tan 30 ಹೋಗ್ತೀನಿ. tan 30 ಇಸ್ ಈಕ್ವಲ್ ಟು ಆಪೋಸಿಟ್ ಬೈ ಅಡ್ಜಸ್ಟೆಂಟ್, ಅಂದರೆ ಎ ಬಿ ಬೈ ಬಿ ಸಿ. tan 30 ಅಂದರೆ ಏನಾಯಿತು? 1/√3. ಎ ಬಿ ಎಷ್ಟು ಕೊಟ್ಟಿದ್ದಾರೆ? 10. ಬಿ ಸಿ ಇಲ್ಲ, ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀನಿ. ಬಿ ಸಿ ಇಂಟು 1 BC, 10 × √3, 10 √3. ನೋಡಿ, ನಾನು ಹೇಳಿದ್ದಾದೇನೆ ಮಾಡಬೇಕು? ನಂಬರ್ ಒನ್ ಕೇಸು ಏನು? ಈಗ ಡಿಸ್ಟೆನ್ಸ್ ಕೊಟ್ಟು ನೋಡಿ, ಇಲ್ಲಿ ಡಿಸ್ಟೆನ್ಸು ಮತ್ತು ತೀಟ ಎಷ್ಟು? 60 degrees ಕೊಟ್ಟು ಹೈಟ್ನ ಕೇಳಿದ್ರೆ ಆವಾಗ ಮಲ್ಟಿಪ್ಲೈ ಬೈ √3. ಇದು ಫಸ್ಟ್ ಕೇಸು. ಸೆಕೆಂಡ್ ಕೇಸ್ ಏನು? ಹೈಟು ಕೊಟ್ಟು ಥೀಟಾ 30 degrees ಆಗಿ, ಸೊ ಡಿಸ್ಟೆನ್ಸ್ ಕೇಳ್ತಿದ್ದಾರೆ ಅಂದರೆ ಆವಾಗೂ ಮಲ್ಟಿಪ್ಲೈ ಬೈ √3. ಇವೆರಡು ಪಾಯಿಂಟ್ನ ನೆನಪಿಟ್ಕೊಳ್ಳಿ. ಓಕೆ, ಒಂದು ಕಡೆ ನೋಟ್ ಮಾಡ್ಕೊಳ್ತಾ ಹೋಗಿ, ಈಸಿ ಆಗುತ್ತೆ. ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗ್ತೀನಿ. ದಿ ರೇಷಿಯೋ ಆಫ್ ಲೆಂತ್ ಆಫ್ ಟ್ರೀ ಆ್ಯಂಡ್ ಇಟ್ಸ್ ಶ್ಯಾಡೋ ಇಸ್ 1:√3. ದನ್ ದ ಆ್ಯಂಗಲ್ ಆಫ್ ಸನ್ಸ್ ಎಲಿವೇಷನ್ ರೇಷಿಯೋ ನೋಡಿದಿ. ಈಗ ಫಾರ್ ಎಕ್ಸಾಂಪಲ್, 1:1√3 ಅಂತಂದರೆ ನಾನೇನಂತ ಬರಿಬೋದು? 1:1√3 ಅಂತ ಬರಿಬೋದಾ? 1:1√3 ಅಂತಂದರೆ ಏನಾಯ್ತು? ಬಿಕಮ್ಸ್ √3. ಅಂದರೆ ಎರಡನ್ನ ಅಪ್ ಡಿವೈಡ್, ಅಂದರೆ ಟ್ಯಾನು √3 ವ್ಯಾಲ್ಯೂ ಬರ್ತಿದೆ. ಓಕೆ, ಅಂದರೆ ಅದರ ರೇಷಿಯೋ ಆಫ್ ಲೆಂತ್ ಆಫ್ ಟ್ರೀ ಮತ್ತು ಇಟ್ ಶ್ಯಾಡೋ ನೋಡಿ, ಇಲ್ಲಿ ಹೀಗೆ ತೊಗೊಂಡ್ರೆ ಇದು ಟ್ರೀ, ಇದು ಶ್ಯಾಡೋ, ಇವೆರಡೂ ನಾನು ಡಿವೈಡ್ ಮಾಡಿದ್ರೆ ನನಗೇನು ಬರ್ತಿದೆ? √3 ಬರ್ತಿದೆ. ಸೊ ಹಾಗಾದರೆ ಟ್ಯಾನಲ್ಲಿ ನಿಮ್ಗೆ √3 ಬರೋದು ಯಾವಾಗ? 60 degrees. ಟ್ಯಾನಲ್ಲಿ √3 ಬರೋದು ಯಾವಾಗ? 60 degrees. ರೇಷಿಯೋಲ್ಲಿ ಕೊಟ್ಟರೆ ಡಿವೈಡ್ ಮಾಡಿ, 1:1√3 ಅಂತಂದರೆ ಏನು ಬರುತ್ತೆ? √3. ಸೊ ಟ್ಯಾನಲ್ಲಿ √3 ಯಾವಾಗ ಬರುತ್ತೆ ಅಂತ ನೋಡ್ಕೊಂಡ್ರೆ ಆಯಿತು, ಇಟ್ ಇಸ್ 60 degrees. ಓಕೆ,
Next one, if the angle of elevation of sun is 45 degree, then the find the length of shadow of tower whose height is h meter. Nodi general ah kottibitre ivaga eno height kottibitru eshtu h meter anthe heli h meter iga illi nodi illi angle of elevation eshtide 45 45 idre eno height to distance eradu equal idu h meter admele idu h meter ah irbeku ashte simple. Next question, if a pole of height 2 meter cast a shadow of length 2 by root 3 meter, then the angle of elevation towards the tip of the pole from the tip of the shadow anta kelthidare andre iga idu ondu pole artha agtidya idu adra shadow okay na ive idu angle of elevation sari na iga pole eshtu ide pole of height eshtu ide 2 ide idestu ide idra shadow 2 by root 3 ide सो अवेरडनु ईग डिवाइड माडोण याकंद्रे नमगे थीटा बेकु अंतंद्रे यावागलू नावु एनु माड्तीवि टैन अंद्रे अपोजिट बै अड्जसेंट 2 बै 2 बै 3 सो 2 2 कैंसल आयितु एनु बंतु 1 बै रूट 3 सो निमगे टैन अल्लि 1 बै रूट 3 बरोदु यावाग 30 डिग्री अष्टे इष्टु नोडिकोळ्ळि हाइट टू डिस्टेंस हाइट डिवाइडेड यावागलू हाइट बै डिस्टेंस इरबेकु यावागलू अष्टे टैन अल्लि हाइट बै डिस्टेंस हाइट बै डिस्टेंस सो हाइट एष्टु 2 मीटर डिस्टेंस एष्टु 2 root 3 so 2 by 2 root 3 it is 1 by root 3 so tan alle nodi tan al 1 by root 3 barod yavaga 30 degree clear. Next question, if the height of pillar is equal to length of shadow cast by it, then the angle of elevation of the top of the pillar nodi illi eradu measurements kottilla but en anta heltidare height of pillar ondu illi nodi illi idu pillar idu pillar idu adra shadow shadow ओके इवेरडु ईक्वल अंते अंद्रे इदेष्टिरुत्तो इदष्टे इरुत्ते ईग हेळि हाइट टू डिस्टेंस एरडु ईक्वल आगोदु यावाग 45 डिग्री नोडि ओंदे तर क्वेश्चन ना याव तर बेकारु केळबहुदु एनी मेथड ओके सो ओनली थिंग इज यू हैव टू अंडरस्टैंड द क्वेश्चन रीड वन आर टू टाइम्स ओदि अर्थ माड्कोळ्ळि ई लेसन अल्लि अर्थ माड्कोंडु सो हाइट एंड डिस्टेंस आर ईक्वल व्हेन ओनली थिंग इज व्हेन दे आर 45 डिग्री ओके नेक्स्ट एंगल ऑफ डिप्रेशन ऑफ शिप as observed from the top of 75 meter high lighthouse is 30 degree, then the distance between the ship and the lighthouse igil nodi nan erada tarannu explain martini nan kotiro hint use martini il kotiro tarannu use madana ig nodi idu angle of depression andre top inda kelag nodta irodu okay depression anta helta irandre top of one lighthouse inda kelagade iruvanta ship na nodta irodu andre angle of depression aitu 30 degree adre angle of elevation nodi idu kuda 30 degree agutte because alternate angles usually na solve madode hige so nodi illi idu enagide height of lighthouse estide 75 theta estide 30 degree agare base beku agare nan en martini ab by bc is equal to tan 30 degree so ab est kodidare 75 by BC is equal to tan 30 is 1 by root 3 cross multiply maadi 75 by root 3 idu regular method artha maadkon maadudu nan ee taane helide height kottidare theta 30 degree kottidare height kottu theta kottu distance kelthire antandre enande multiply by root 3 ಯಾವುದಕ್ಕೆ ಹೈಟ್ ಜೊತೆ ಮಲ್ಟಿಪ್ಲೈ ಬೈ ರೂಟ್ 3 ಮಾಡಿದ್ರೆ ಆಗೋಯ್ತು ಸೋ ಅದನ್ನೇ ನೀವು ಪ್ರಾಕ್ಟೀಸ್ ಮಾಡಿದ್ರು ಆಯಿತು ಅಥವಾ ಜಸ್ಟ್ ಹೈಟ್ ಬೈ ಡಿಸ್ಟೆನ್ಸ್ ಇದನ್ನ ನೆನಪಿಟ್ಕೊಳ್ಳಿ ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಸೋ ಈ ಥೀಟಾ ಯಾವ ಆಂಗಲ್ ಬೇಕಾದ್ರೂ ಕೊಟ್ಟಿರಲಿ ವ್ಯಾಲ್ಯೂ ಬರೀರಿ ಕ್ರಾಸ್ ಮಲ್ಟಿಪ್ಲೈ ಮಾಡಿ ಇದಾದರೂ ಯೂಸ್ ಮಾಡಿ ಸಾಕು ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಇಲ್ಲ ಮ್ಯಾಮ್ ನಮಗೆ ಇದರಲ್ಲಿ ಕನ್ಫ್ಯೂಸ್ ಆಗುತ್ತೆ ನೆನಪಿಟ್ಕೊಳ್ಳೋದು ಕಷ್ಟ ಅನ್ನೋದಾದರೆ ಫಾರ್ಮುಲಾ ನೆನಪಿಟ್ಕೊಳ್ಬೋದಲ್ಲ ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಥೀಟಾ ಜಗದಲ್ಲಿ ಅವರು ಏನು ಆಂಗಲ್ ಕೊಟ್ಟಿರ್ತಾರೋ ಹಾಕ್ಕೊಳ್ಳಿ ಅಷ್ಟೇ ओके अगर ये आंसर बनतु 75 by root 3 विच इज ऑप्शन बी. नेक्स्ट क्वेश्चन, द एंगल ऑफ डिप्रेशन ऑफ अ कार विच इज एट अ डिस्टेंस ऑफ 10 रूट 3 फ्रॉम द फूट ऑफ द बिल्डिंग विच इज 10 मीटर टॉल इज अंत केळ्तिदारे सो अंद्रे एनंत हेळ्तारे गोत्ता ओंदु बिल्डिंग इदे इदु बिल्डिंग आयता आ बिल्डिंग टॉप इंद एंगल ऑफ डिप्रेशन इल्लोंदु कार ना ऑब्जर्व माड्तिदारे सी इज कार ओके एष्टु डिस्टेंस इदे नोडि इल्लि द एंगल ऑफ डिप्रेशन ऑफ कार इज अट डिस्टेंस ऑफ 10 रूट 3 हागरे इदे एष्टु दूर इदे फूट ऑफ द इदु फूट ऑफ द बिल्डिंग इदे एष्टु इदे डिस्टेंस 10 रूट 3 हाइट एष्टु इदे टॉल हाइट इदे एष्टु इदे 10 इदे हागरे एंगल ऑफ एलिवेशन केळ्तारे सो अदक्के मत्ते नानु एनु अंत हेळिदे हाइट बाय डिस्टेंस अष्टे हाइट बाय डिस्टेंस सो 10 बाय 10 रूट 3 10 10 कैंसिल 1 बाय रूट 3 सो निमगे टैन अल 1 बाय रूट 3 बरोदु यावाग 30 डिग्री अष्टे नोडि तुंबा सिंपल
ಸಿಂಪಲ್ ಆಗಿ ಕ್ವೆಶನ್ಸ್ ಕೊಟ್ಟರೆ ಇದೇ ಥರ ಬರುವಂಥದ್ದು. ಓಕೆ, ನೆಕ್ಸ್ಟ್ ಕ್ವೆಶನ್. ಇಫ್ ದಿ ಆ್ಯಂಗಲ್ ಆಫ್ ಡಿಪ್ರೆಷನ್ ಆಫ್ ಅ ಬೋಟ್ ಫ್ರಮ್ ದಿ ಟಾಪ್ ಆಫ್ ಬ್ರಿಡ್ಜ್. ಓಕೆ, ದಿ ಅರ್ಥ ಆಗ್ತಾ ಇದೆಯಾ? ಬಟ್ ಏನು ಬೇಡ, ನಾನು ಮತ್ತೆ ಏನಂತ ಹೇಳಿದೆ, ಹೈಟ್ ಏನು ಕೊಟ್ಟಿದ್ದಾರೆ, ಥೀಟ, ಅಷ್ಟೇ. ಇದೇ ಫಾರ್ಮುಲಾ ಅಪ್ಲೈ ಮಾಡೋಣ. ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. ಸೊ ಹೈಟ್ ಎಷ್ಟು? 50 ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ 30. ಸೊ ವಾಟ್ ಇಸ್ 50 ಬೈ ಡಿ ಇಸ್ ಈಕ್ವಲ್ ಟು ಟ್ಯಾನ್ 30 ಇಸ್ 1/√3. ಸೊ ಕ್ರಾಸ್ ಮಲ್ಟಿಪ್ಲೈ 50√3, ಅಷ್ಟೇ. ಈ ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. ನೆಕ್ಸ್ಟ್, ಇನ್ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಟ್ ಬಿ. ಓಕೆ, ಇದೊಂದು ಸ್ವಲ್ಪ ಪ್ರಾಬ್ಲಮ್, ನಾವು ಫಿಗರ್ ಬರ್ಕೋಬೇಕಾಗತ್ತೆ. ಇದು ಇನ್ ಅ ಟ್ರಯಾಂಗಲ್ ಎ ಬಿ ಸಿ, ರೈಟ್ ಆ್ಯಂಗಲ್ ಅಟ್ ಬಿ. ಓಕೆ, ಒಂದು ಟ್ರಯಾಂಗಲ್ ಬರ್ಕೊಳ್ಳೋಣ. ರೈಟ್ ಆ್ಯಂಗಲ್ ಟ್ರಯಾಂಗಲ್, ರೈಟ್ ಆ್ಯಂಗಲ್ ಅಟ್ ಬಿ ಅಂದರೆ ಇದು ಬಿ, ಇದು ಎ, ಇದು ಸಿ, ಎ ಬಿ ಸಿ. ಓಕೆ, ಎ ಬಿ ಕೊಟ್ಟಿದ್ದಾರೆ, ಎ ಬಿ ಎಷ್ಟು? 5. ಆ್ಯಂಗಲ್ ಎ ಸಿ ಬಿ, ಎ ಸಿ ಬಿ ಎಷ್ಟು ಕೊಟ್ಟಿದ್ದಾರೆ? 30 degrees ಅಂತ ಹೇಳ್ತಿದ್ದಾರೆ. ಹಾಗಾದರೆ ಅವ್ರು ಕೇಳ್ತಾ ಇರೋದು ಬಿ ಸಿ. ಈಗ ಮತ್ತೆ, ವಿಚ್ ಇಸ್ ಹೈಟ್ ಡಿಸ್ಟೆನ್ಸ್? ಹೈಟ್ ಡಿಸ್ಟೆನ್ಸ್. ಸೊ ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ. ಸೊ ಟ್ಯಾನ್ 30 degrees, ಹೈಟ್ ಇಟ್ ಇಸ್ 5, ಡಿಸ್ಟೆನ್ಸ್ ಗೊತ್ತಿಲ್ಲ, ಟ್ಯಾನ್ 30 ಇಸ್ 1/√3, ಕ್ರಾಸ್ ಮಲ್ಟಿಪ್ಲೈ 5√3, ವಿಚ್ ಇಸ್ ಆಪ್ಷನ್ ಎ. ನೋಡಿ, ಕ್ವೆಶನ್ಸು ಎಲ್ಲದಕ್ಕೂ ಸಿಮಿಲರ್ ಆಗಿದೆ, ಕ್ವೆಶನ್ ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿದೆ. ಓಕೆ, ನೆಕ್ಸ್ಟ್ ಹೋಗೋಣ. ಇಫ್ ಅ ಪೋಲ್ ಆಫ್ 6 meters ಹೈಟ್ ಕ್ಯಾಸ್ಟ್ ಶ್ಯಾಡೋ ಆಫ್ 2√3 meters ಲಾಂಗ್ ದಿ ಗ್ರೌಂಡ್ ದೆನ್ ದ ಸನ್ಸ್ ಎಲಿವೇಷನ್. ಮತ್ತೆ ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. ಸೊ ಹೈಟ್ ಎಷ್ಟಪ್ಪ? 6. ಡಿಸ್ಟೆನ್ಸ್ ಎಷ್ಟಪ್ಪ? 2√3 ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. ಈಗ ನೋಡಿ, ಇಲ್ಲಿ 2 1s 3s. ಈ 3 ನಾನು √3 × √3 ಅಂತ ಬರಿಬೋದಾ? ನ್ಯೂಮರೇಟ್ರಲ್ಲಿ 3 ಅಂತಿದೆ, ಅದನ್ನು ನಾನು √3 × √3 √3 ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. 1√3 √3 ಕ್ಯಾನ್ಸಲ್ ಆಯಿತು, ಟ್ಯಾನ್ ಥೀಟ ಇಸ್ ಈಕ್ವಲ್ ಟು ಏನು ಬಂತು? √3 ಬಂತು. ಯಾವಾಗ ನಿಮಗೆ √3 ಬರೋದು? 60 degrees, ಅಷ್ಟೇ. ಈ ಫಾರ್ಮುಲಾ ಪ್ರತಿ ಸರಿ ನೋಡಿ, ಇದಕ್ಕೆ ಅದಕ್ಕೆ ನಾನು ಶಾರ್ಟ್ಕಟ್ ಫಾರ್ಮುಲಾ ಹೇಳಿದ್ದೀನಿ, ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟ. ಓಕೆ, ನೆಕ್ಸ್ಟ್. ಇಫ್ ಅಟ್ ಸಮ್ ಟೈಮ್ ದ ಲೆಂತ್ ಆಫ್ ಶ್ಯಾಡೋ ಆಫ್ ಟವರ್ ಈಸ್ √3 times ಇಟ್ಸ್ ಹೈಟ್. ಅರ್ಥ ಮಾಡ್ಕೊಳ್ಳಿ, ಇಫ್ ಸಮ್ ಟೈಮ್ ದ ಲೆಂತ್ ಆಫ್ ಶ್ಯಾಡೋ ಆಫ್ ಅ ಟವರ್ ಈಸ್ √3 times ಇಟ್ಸ್ ಹೈಟ್, ದೆನ್ ಆ್ಯಂಗಲ್ ಆಫ್ ಎಲಿವೇಷನ್ ಆಫ್ ಸನ್ಸ್. ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ಇದು ತುಂಬ ಸಿಂಪಲ್ ಆಗಿದೆ. ಸೊ ಇದು ಹೈಟಾ? ಹೈಟ್ ಅಂದರೆ ಹೈಟ್ ಹೆಚ್ಚು ಅಂತ ತೊಗೊಂಡ್ರೆ ಇದು √3 times ಆಫ್ ಹೈಟ್ ಅಂದರೆ √3 ಹೆಚ್ಚಾಗತ್ತೆ. ಆಯಿತಾ, ಇದು ಹೈಟು. ಡಿಸ್ಟೆನ್ಸ್ ಯಾವುದ್ರ ಜೊತೆ ಕಂಪೇರ್ ಮಾಡಿದರೆ? ಹೈಟ್ ಜೊತೆನೆ ಕಂಪೇರ್ ಮಾಡಿದ್ದಾರೆ, √3 times ಆಫ್ ಹೈಟ್. ಹಾಗಾದರೆ ಮತ್ತೆ ಫಾರ್ಮುಲಾ, ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ. ಸೊ ಹೈಟ್ ಅಂದರೆ ಹೆಚ್ಚು, ಡಿ ಅಂದರೆ √3/h. ಸೊ ಹೆಚ್ ಎಷ್ಟು? ಕ್ಯಾನ್ಸಲ್, 1/√3. ಸೊ ಟ್ಯಾನ್ ಥೀಟಾದಲ್ಲಿ ನಿಮ್ಗೆ 1/√3 ಬರೋದು ಯಾವಾಗ? 30 degrees. ಸಿಂಪಲ್, ಅದಕ್ಕೆ ಹೇಳಿದ್ದು ಈ ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, ಯಾವುದೇ ಕ್ವೆಶನ್ ಕೊಟ್ಟರು ನೀವು ಫಾಸ್ಟಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಕ್ವೆಶನ್. 2 poles are 25 meters and 15 meters ಹೈಟ್. ಓಕೆ, ಎರಡು ಅರ್ಥ ಮಾಡ್ಕೊಳ್ಳಿ ಕ್ವೆಶನ್, ಎರಡು ಪೋಲ್ಸ್ ಇದೆಯಂತೆ, ಒಂದು 25 meters, ಇನ್ನೊಂದು 15 meters ಹೈಟ್. ಆ್ಯಂಡ್ ದ ಲೈನ್ ಜಾಯ್ನಿಂಗ್ ದ ಟಾಪ್ಸ್, ಓಕೆ ಟಾಪ್ಸ್, ಮೇಕ್ಸ್ ಅನ್ ಆ್ಯಂಗಲ್ ಆಫ್ 45 degrees ವಿತ್ ಅ ಹಾರಿಜಾಂಟಲ್. ದ ಡಿಸ್ಟೆನ್ಸ್ ಬಿಟ್ವೀನ್ ದೀಸ್ ಪೋಲ್ಸ್ ಅಂತ ಕೊಟ್ಟಿದ್ದಾರೆ. ಅರ್ಥ ಮಾಡಿ, ಒಂದು ಪೋಲು 25 centimeters ಇದೆ, ಇನ್ನೊಂದು 15 meters ಇದೆ. ಅವೆರಡು ಟಾಪ್ನ ಜಾಯಿನ್ ಮಾಡಿದ್ರೆ ಎಷ್ಟು ಆ್ಯಂಗಲ್ ಫಾರ್ಮ್ ಆಗ್ತಿದೆಯಂತೆ ಹಾರಿಜಾಂಟಲ್ ಲೆವೆಲ್ಗೆ? 45 degrees. ಹಾಗಾದರೆ ಅವ್ರು ಕೇಳ್ತಾ ಇರೋದೇನು? ದ ಡಿಸ್ಟೆನ್ಸ್ ಬಿಟ್ವೀನ್ ದೀಸ್ ಟೂ ಪೋಲ್ಸ್, ಇವೆರಡರ ಮಧ್ಯೆ ಇರುವಂಥ ಡಿಸ್ಟೆನ್ಸ್ ಏನು? ನೋಡಿ, ಈ ಡಿಸ್ಟೆನ್ಸ್ ಬೇಕು ಅಂದರೆ ಈ ಡಿಸ್ಟೆನ್ಸ್ ಗೊತ್ತಾದರೆ ಸಾಕು, 5 degrees. ಹೌದಾ, ಜಸ್ಟ್ ಅಬ್ಸರ್ವ್ ಮಾಡಿ, ಇದು ಟೋಟಲ್ ಎಷ್ಟಿದೆ? 25 ಇದೆ. ಇದು ಟೋಟಲ್ ಎಷ್ಟಿದೆ? 15 ಇದೆ. ನೋಡಿ, ಹಾಗಾದರೆ ಇಲ್ಲಿವರೆಗೂ ನಾವು ಎರಡನ್ನು ಕಂಪೇರ್ ಮಾಡಿದ್ರೆ ಇದು ಅಲ್ಲಿ, ಹಾಗಾದ್ರೆ ಇವೆರಡು ಹಾರಿಜಾಂಟಲ್ ಆಗಿ ನಾವು ನೋಡೋದಾದರೆ 15 15 ಹೇಳ್ಬೋದಾ? ದಿಸ್ ಇಸ್ ಆಲ್ಸೋ 15, ದಿಸ್ ಇಸ್ ಆಲ್ಸೋ 15. ಹಾಗಾದ್ರೆ ನೋಡ್ಕೊಂಡಿರೋ ಎಕ್ಸ್ಟ್ರಾ ಎಷ್ಟಿರುತ್ತೆ? ಇದು 10 ಇರುತ್ತೆ. ಹಾಗಾದರೆ 45 degrees ಅಂದರೆ ಇದು 10 ಇದ್ರೆ ಡಿಸ್ಟೆನ್ಸು 10. ಸೊ ಇದು 10 ಆದಮೇಲೆ ಇದೆಷ್ಟಾಗುತ್ತೆ? 10. ಬಟ್ ಸಿಂಪಲ್ ಆಗಿ ನೋಡಿ, ಆ್ಯಂಗಲ್ 45 degrees ಕೊಟ್ಟು ಈ ಥರ ಎರಡು ಪೋಲ್ಸ್ ಡಿಫ್ರೆಂಟ್ ಆಗಿದೆ ಅಂದರೆ ಇವೆರಡನ್ನು ಮೈನಸ್ ಮಾಡಿಬಿಡಿ ಅಷ್ಟೇ. ಡೈರೆಕ್ಟಾಗಿ ಏನು ಮಾಡಿ? ಮೈನಸ್. 25 - 15 = 10 ಅಷ್ಟೇ. ಓಕೆ, ಸೊ ನಾನೇನು ಮಾಡಿದೆ, ಎಕ್ಸ್ಪ್ಲೇನ್ ಮಾಡಿದೆ ನಿಮ್ಗೆ ಇಲ್ಲಿ. ಸೊ ಇಂಥ ಕೇಸಸಲ್ಲಿ ಎರಡು ಪೋಲ್ಸ್ ಇದೆ, ಬೇರೆ ಬೇರೆ ಹೈಟಲ್ಲಿದೆ, ಆ್ಯಂಗಲ್ 45 degrees, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. 45 degrees ಇದೆ ಅಂದಾಗ ಡೈರೆಕ್ಟ್ಲಿ ವಾಟ್ ಯು ಕ್ಯಾನ್ ಡೂ, ಎರಡನ್ನು ಮೈನಸ್ ಮಾಡಿ, 25 - 15 = 10.
If the length of shadow of tower is increasing, then the angle of elevation of sun is ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ. ಲೆಂತ್ ಆಫ್ ಶಾಡೋ ಆಫ್ ಟವರ್, ಈಗ ನಾನೊಂದು ಟವರ್ ಕನ್ಸಿಡರ್ ಮಾಡಿದ್ದೀನಿ, ಇದೊಂದು ಟವರ್ ಆಯ್ತಾ. ಈಗ ಇಲ್ಲೊಂದು ನೋಡಿದಿ, ಇಲ್ಲೇನಾಗಿದೆ, ಇಲ್ಲೊಂದು ಲೆಂತ್ ಬಂದಿದೆ, ಎಲ್ ಅಂತ ಲೆಂತ್ ಬಂದಿದೆ. ಓಕೆ, ಇಲ್ಲಿ ಯಾವುದೋ ಒಂದು ಆಂಗಲ್ ಫಾರ್ಮ್ ಆಗಿತ್ತು, ಆಂಗಲ್ ಆಫ್ ಎಲಿವೇಶನ್ ಗೊತ್ತಿಲ್ಲ. ಈಗ ಏನಾಗ್ತಿದೆ, ಈ ಲೆಂತ್ ಇನ್ನೂ ಒಂಚೂರು ಇನ್ಕ್ರೀಸ್ ಆಗ್ತಾ ಇದೆಯಂತೆ. ಆವಾಗ ಇಲ್ಲಿ ಬರೋ ಅಂತ ಆಂಗಲ್ ಏನಾಗಿರುತ್ತೆ, ಏನಾಗುತ್ತೆ, ಇನ್ಕ್ರೀಸಿಂಗ್ ಡಿಕ್ರೀಸಿಂಗ್ ನೈದರ್ ಇನ್ಕ್ರೀಸಿಂಗ್ ಆರ್ ನಾಟ್ ಡಿಕ್ರೀಸಿಂಗ್, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆಲ್ಮೋಸ್ಟ್ ನೋಡಿ, ಇದು ತುಂಬಾ ಸ್ಲ್ಯಾಂಟ್ ಆಗಿಲ್ಲ, ಬೆಂಡ್ ಆಗಿಲ್ಲ. ಇನ್ನು ನೋಡಿ, ಇದು ಕಂಪೇರ್ ಮಾಡಿದ್ರೆ ಇದು ಕಮ್ಮಿ ಇದೆ. ಈ ಆಂಗಲ್, ಈ ಆಂಗಲ್ ನೋಡಿ, ಇದು 60 ಡಿಗ್ರಿ ಆದ್ರೆ ಇದು ಏನಾಗಿರ್ಬೇಕು, 30 ಡಿಗ್ರಿ. ಓಕೆ, ಅಥವಾ ಇನ್ನೂ ನಾನು ಸ್ಟ್ರೈಟ್ ಆಗಿ ಬರೋ ತೋರಿಸ್ತೀನಿ ನೋಡಿ. ನೋಡಿ ಹೀಗಿದ್ಯಾ, ಇದು ನೋಡಿ ಆಂಗಲ್ ಇಷ್ಟಿದೆ. ಈ ಲೆಂತ್ ನಾನು ಜಾಸ್ತಿ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಇಲ್ಲಿಗೆ ನಾನು ತಗೊಂಡೋದ್ರೆ ನೋಡಿ, ಇದಿಷ್ಟೇ ಇರೋದು ಆ್ಯಂಗಲ್. ಇದಕ್ಕೆ ಕಂಪೇರ್ ಮಾಡಿದ್ರೆ ಏನಾಗಿದೆ, ಕಮ್ಮಿ ಆಗಿದೆ. ಸೊ ವಿಚ್ ಇಸ್ ಡಿಕ್ರೀಸಿಂಗ್. ಅರ್ಥ ಮಾಡ್ಕೊಳ್ಳಿ, ಶ್ಯಾಡೋ ಅಥವಾ ಯಾವುದಾದ್ರೂ ಒಂದು ಡಿಸ್ಟೆನ್ಸು ಇನ್ಕ್ರೀಸ್ ಆಗ್ತಿದೆ ಅಂದರೆ ಆ್ಯಂಗಲು ಡಿಕ್ರೀಸ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಶ್ಯಾಡೋ ಅಥವಾ ಇನ್ಕ್ರೀಸ್ ಆದರೆ ರಿವರ್ಸ್ ನೆನ್ಪಿಟ್ಕೊಳ್ಳಿ. ಇಲ್ಲಿ ಶ್ಯಾಡೋ ಇನ್ಕ್ರೀಸ್ ಆದರೆ ಆ್ಯಂಗಲು ಡಿಕ್ರೀಸು, ಅದೇ ಶ್ಯಾಡೋ ಡಿಕ್ರೀಸ್ ಆದರೆ ಆ್ಯಂಗಲು ಇನ್ಕ್ರೀಸ್. ರಿವರ್ಸ್ ಆಗಿ ನೆನ್ಪಿಟ್ಕೊಳ್ಳಿ, ಇನ್ಕ್ರೀಸಿಂಗ್ ಆ್ಯಂಗಲ್ ಡಿಕ್ರೀಸಿಂಗ್, ಡಿಕ್ರೀಸಿಂಗ್ ಆ್ಯಂಗಲ್ ಇನ್ಕ್ರೀಸಿಂಗ್, ಅಷ್ಟೇ. ಓಕೆ, ಇಲ್ಲ ಅದು ನಾನು ಎಕ್ಸ್ಪ್ಲೇನು ಮಾಡಿದ್ದೀನಿ. ಇಲ್ಲಿ ಆ್ಯಂಗಲ್ ನೋಡ್ಕೊಳ್ಳಿ ನೀವು, ಇಲ್ಲಿ ನೋಡಿ 60 ಡಿಗ್ರಿ ಆದರೆ 30 ಡಿಗ್ರಿ, ಅದು 45 ಆದರೆ 30 ಡಿಗ್ರಿ, ಕಮ್ಮಿ ಆಗಿರತ್ತೆ. ಓಕೆ, ನೆಕ್ಸ್ಟ್, ದಿ ಆ್ಯಂಗಲ್ ಫಾರ್ಮ್ಡ್ ಬೈ ದಿ ಲೈನ್ ಆಫ್ ಸೈಟ್ ವಿತ್ ಅ ಹಾರಿಸಾಂಟಲ್ ವೆನ್ ಪಾಯಿಂಟ್ ಬೀಂಗ್ ವ್ಯೂಡ್ ಈಸ್ ಎಬೋ ದಿ ಹಾರಿಸಾಂಟಲ್ ಲೆವೆಲ್ ಈಸ್ ಕಾಲ್ಡ್, ಈಗ ತಾನೇ ಹೇಳಿದೆ, ನಾವು ಯಾವುದೇ ಒಂದು ವಸ್ತುನ ಎಬೋ ಮೇಲೆ ನೋಡ್ತಾ ಇದ್ರೆ ದಟ್ ಈಸ್ ಆ್ಯಂಗಲ್ ಆಫ್ ಎಲಿವೇಶನ್. ಡೈರೆಕ್ಟ್ ಆಗಿ ಹಾಕಿ ಇಲ್ಲಿ ಕೀವರ್ಡ್ ಯಾವುದು, ಎಬೋ. ಇಫ್ ಯು ಆರ್ ಲುಕಿಂಗ್ ಅಟ್ ದಿ ಎಬೋ, ಯಾವುದೋ ಒಂದು ವಸ್ತು ಮೇಲೆ ನೋಡ್ತಿದ್ರ, ದಟ್ ಈಸ್ ವಿ ಕಾಲ್ ಇಟ್ ಆಸ್ ಆ್ಯಂಗಲ್ ಆಫ್ ಎಲಿವೇಶನ್. ಓಕೆ, ನೆಕ್ಸ್ಟ್ ಕ್ವೆಶನ್, ದಿ ಆ್ಯಂಗಲ್ ಫಾರ್ಮ್ಡ್ ಬೈ ದಿ ಲೈನ್ ಆಫ್ ಸೈಟ್ ವಿತ್ ಅ ಹಾರಿಸಾಂಟಲ್ ವೆನ್ ಅ ಪಾಯಿಂಟ್ ಬೀಂಗ್ ವ್ಯೂಡ್ ಈಸ್ ಬಿಲೋ ದಿ ಹಾರಿಸಾಂಟಲ್. ಎಸ್, ಬಿಲೋ ಅಂದರೆ ನಾನು ಯಾವುದೋ ಒಂದು ಹೈಟಲ್ಲಿ ನಿಂತ್ಕೊಂಡು ಕೆಳಗಿರೋ ವಸ್ತು ನೋಡ್ತಾ ಇದ್ರೆ ದೆನ್ ವಿ ಕಾಲ್ ಇಟ್ ಆಸ್ ಆ್ಯಂಗಲ್ ಆಫ್ ಡಿಪ್ರೆಷನ್. ಸೊ ಇಟ್ ಈಸ್ ಕಾಲ್ಡ್ ಆಸ್ ಆ್ಯಂಗಲ್ ಆಫ್ ಡಿಪ್ರೆಷನ್. ನೆಕ್ಸ್ಟ್ ಒನ್, 19th ಕ್ವೆಶನ್, ಇಫ್ ದಿ ಆಲ್ಟಿಟ್ಯೂಡ್, ಆಲ್ಟಿಟ್ಯೂಡ್ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇಫ್ ದಿ ಆಲ್ಟಿಟ್ಯೂಡ್ ಆಫ್ ಸನ್ ಇಸ್ 60 ಡಿಗ್ರಿ, ದಿ ಹೈಟ್ ಆಫ್ ಟವರ್ ವಿಚ್ ಕ್ಯಾಸ್ಟ್ ಅ ಶ್ಯಾಡೋ ಆಫ್ ಲೆಂತ್ ಈಸ್ 30 ಮೀಟರ್ ಈಸ್ ಅಂತ ಹೇಳಿ ಕೇಳ್ತಿದ್ದಾರೆ. ಈಗ ಹೈಟ್ ಕೇಳ್ತಾರೆ, ಅಗೇನ್ ಅವ್ರ ಫಾರ್ಮುಲಾ ಏನು, ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ. ಸೊ ಹೈಟ್ ಗೊತ್ತಿಲ್ಲ, ಡಿಸ್ಟೆನ್ಸ್ ಎಷ್ಟು, 30, ಟ್ಯಾನ್ ಎಷ್ಟು ಕೊಟ್ಟಿದ್ದಾರೆ, ಟ್ಯಾನ್ 60 ಡಿಗ್ರಿ, ಟ್ಯಾನ್ 60 ಡಿಗ್ರಿ ಇಸ್ ರೂಟ್ 3 ಕ್ರಾಸ್ ಮಲ್ಟಿಪ್ಲೈ 30 √3, ವಿಚ್ ಇಸ್ ಆಪ್ಷನ್ ಡಿ. ಅದಕ್ಕೆ ನೋಡಿ, ಇದೊಂದು ಫಾರ್ಮುಲಾ ನೆನ್ಪಿಟ್ಕೊಂಡ್ರೆ ಸಾಕು. ನೆಕ್ಸ್ಟ್ ಲಾಸ್ಟ್ ಕ್ವೆಶನ್ ಹೋಗ್ತಾ ಇದ್ದೀನಿ ಇವತ್ತಿನ ಸೆಷನ್. ಆನ್ ಎಲೆಕ್ಟ್ರಿಕ್ ಪೋಲ್ ಈಸ್ 10 √3 ಮೀಟರ್ ಹೈಟ್ ಆ್ಯಂಡ್ ಇಟ್ ಶ್ಯಾಡೋ ಈಸ್ 10 ಮೀಟರ್ ಇನ್ ಲೆಂತ್, ದೆನ್ ದ ಆ್ಯಂಗಲ್ ಆಫ್ ಎಲಿವೇಶನ್ ಆಫ್ ದಿ ಸನ್ ಈಸ್, ಮತ್ತೆ ಯಾವ ಫಾರ್ಮುಲಾ, h/d ಈಸ್ ಈಕ್ವಲ್ ಟು ಟ್ಯಾನ್ ಥೀಟಾ. ಸೊ ಹೈಟ್ ಎಷ್ಟು ಕೊಟ್ಟಿದ್ದಾರೆ, 10 √3, ಲೆಂತ್ ಎಷ್ಟು ಕೊಟ್ಟಿದ್ದಾರೆ, 10, ವಿಚ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ. ಎಸ್ ನೋಡಿ, 10 ಕ್ಯಾನ್ಸಲ್, √3 ಯಾವಾಗ ಬರುತ್ತೆ ಟ್ಯಾನ್ ಅಲ್ಲಿ ನಿಮಗೆ 60 ಡಿಗ್ರಿ, ವಿಚ್ ಇಸ್ ಆಪ್ಷನ್ ಡಿ. ನೋಡಿ, ಅದಕ್ಕೆ ಹೇಳಿದ್ದು ಸಿಂಪಲ್ ಫಾರ್ಮುಲಾ ಅಷ್ಟೇ, ಇದೊಂದು ಸಿಂಪಲ್ ಫಾರ್ಮುಲಾ ಅಂದರೆ ಹೈಟ್ ಬೈ ಡಿಸ್ಟೆನ್ಸ್ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಅಂತ ನೆನ್ಪಿಟ್ಕೊಂಡ್ರೆ ಯಾವುದೇ ಕ್ವೆಶನ್ ಕೊಡಲಿ, ಆ್ಯಂಗಲ್ ಆದರೂ ಕೇಳಿ, ಹೈಟ್ ಆದರೂ ಕೇಳಿ, ಡಿಸ್ಟೆನ್ಸ್ ಆದರೂ ಕೇಳಿ, ಈಸಿಯಾಗಿ ನೀವು ಸಾಲ್ವ್ ಮಾಡ್ಬೋದು. ಓಕೆ, ಜೊತೆಗೆ ಆ್ಯಂಗಲ್ ಆಫ್ ಎಲಿವೇಶನ್ ಅಂದ್ರೇನು, ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂದ್ರೇನು ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಇಷ್ಟು ಅಪ್ಲಿಕೇಶನ್ ಆಫ್ ಟ್ರಿಗ್ನೋಮೆಟ್ರಿಲಿ ಬರುವಂಥ ಸಿಂಪಲ್ ಕ್ವೆಶನ್ಸ್, ಡೈರೆಕ್ಟ್ ಕ್ವೆಶನ್ಸ್. ಈ ನಾನು ಕೊಟ್ಟಿರೋ ಹಿಂಟ್ಸ್ನ, ಸ್ಟೆಪ್ಸ್ನ ಫಾಲೋ ಮಾಡಿ ಡೆಫಿನೆಟ್ಲಿ ಈ ಲೆಸನಿಂದ ಕೊಡುವಂಥ 1 ಅಥವಾ 2 ಕ್ವೆಶನ್ಸ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಈ ವಿಡಿಯೋ ಸಿಂಪಲ್ ಅಂತ ಅನ್ನಿಸ್ತು, ಎಲ್ಲ ಪ್ರಾಬ್ಲಮ್ಸ್ ಈಸಿ ಅಂತ ಅನ್ನಿಸ್ತು ಅನ್ನೋದಾದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನನ್ನ ಮುಂದಿನ ಸೆಷನಲ್ಲಿ ಸೋರ್ಸಸ್ ಆಫ್ ಎನರ್ಜಿ ಒಂದು ಬಾಕಿ ಇದೆ, ಅದನ್ನು ನಾನು ಪೋಸ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಲೈವ್ ಕ್ವಿಜ್ ಕೂಡ ಮಾಡ್ತೀನಿ. ಸೊ ನಾವು ಮ್ಯಾಥ್ಸಲ್ಲಿ ಲೈವ್ ಕ್ವಿಜ್ ಮಾಡೋಣ, ಜೊತೆಗೆ ನೀವು ನನ್ನ ಜೊತೆ ಆನ್ಸರ್ ಮಾಡ್ಬೋದು, ಯಾವ ಆನ್ಸರ್ ಕರೆಕ್ಟ್ ಯಾವ ತಪ್ಪು ಅನ್ನೋದನ್ನು ಡಿಸ್ಕಸ್ ಮಾಡ್ಬೋದು. ಜೊತೆಗೆ ಸ್ಯಾಂಪಲ್ ಪೇಪರ್ಸ್ ಕೂಡ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಈ ಸರಿ ನಮ್ಮ ಟಾರ್ಗೆಟ್ 40 out of 40. ಓಕೆ, ಥ್ಯಾಂಕ್ ಯು.